ಹಾಯ್ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್. ಇವತ್ತ ನಾನು ಒಂದು ರೆಸಿಪಿ ಮಾಡಕತ್ತೀನಿ. ಯಾವ ರೆಸಿಪಿ ಪಪ್ಪು? ಅದ ಅದ ಸಸ್ಪೆನ್ಸ್ ಅದ. ಹೌದ? ಗದಗ ಸ್ಪೆಷಲ್ ಅದ. ಗದಗ ಸ್ಪೆಷಲ್? ಗದಗ ಸ್ಪೆಷಲ್ ಬದ್ನಿಕಾಯಿ ಬಜ್ಜಿ ಅದ. ಬದ್ನಿಕಾಯಿ ಬಜ್ಜಿ ನಾ ಆಮೇಲೆ ಸಸ್ಪೆನ್ಸ್ ಅಂದಿ ನಮ್ದ. ಹೌದ, ಸಸ್ಪೆನ್ಸ್ ಅಂತ ಹೇಳುದು. ಆದ್ರ ಬಹಳ ತಿಳಿಯಲ್ಲ ಅದನ್ನ. ನಾವು ಹಂಗ ತಗೋ ಉಪ್ಪು. ಏನೇನ್ ತಗೊಂತೀಗಿದ್ದ ನೋಡ್ ಸಾಲಿ? ಕೊತ್ತಂಬರಿ ಇದೆ, ಹ್ಮ್, ಕರ್ಬೇ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂದ್ ಐದ್ ಮೆಣಸಿನ್ಕಾಯಿ, ಒಂದ್ ಸ್ಪೂನ್ ಅಷ್ಟು ಜೀರಿಗೆ. ಜೀರಿಗೆ ಮಿಕ್ಸಿ ಒಳಗ ಹಾಕೋಬೇಕು. ಇದನ್ನೀಗ ಇದನ್ನೆಲ್ಲ ಮಿಕ್ಸಿ ಒಳಗ ಹಾಕೋಬೇಕೇನ್? ಮಿಕ್ಸಿ ಒಳಗ ಹಾಕೋಬೇಕ. ಈ ತರ ಮಸಾಲೆ ತುಂಬಿ ಮಾಡಿದ್ರ ಬಜ್ಜಿ ಮಸ್ತ್ ಹಾಕೋ ಉಪ್ಪು. ಈಗ ನೋಡ್ ಸಾನಿ, ಇದನ್ನೆಲ್ಲ ಮಿಕ್ಸಿ ಮಾಡ್ಕೋತೇನೆ ನಾನು. ಇದನ್ನ ಹಾಕೊಂಡ್ಬಿಡ್ತೇನೆ ನೋಡ್. ನಾನು ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಈಗ ಮಿಕ್ಸಿ ಮಾಡ್ಕೊತೇನೆ ಪಪ್ಪನಿ. ಹಾ, ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ನನಗೆ ಜೀರಿಗೆನೂ ಹಾಕ. ಜೀರಿಗೆ ಒಂದು ಸ್ಪೂನ್ ನೋಡ, ಒಂದು ಸ್ಪೂನ್ ಹಾಕಿ ಹಾಕೊಂಡ್ಬಿಡ್ತೇನೆ. ಈಗಂತ ನೋಡ್ರಿ ಫ್ರೆಂಡ್ಸ್, ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡ್ ಬಿಟ್ಲಿ ಪಪ್ಪು. ಮತ್ತೆ ನೋಡ್ ಸಾನೆ, ಎಷ್ಟೇ ತರಿ ತರಿ ಆಗಿದ್ರೆ ಸಾಕು ನೋಡಿ. ಇಷ್ಟ ಹಾ ಪಪ್ಪು, ಇದ್ ಯಾವ ಹಿಟ್ಟ? ಇದು ಬೇಸನ್ ಹಿಟ್ಟು ಸಾನಿಯ. ಇದು ಒಂದ್ ಬಟ್ಟದಷ್ಟು ಬೇಸನ್ ಹಿಟ್ಟು. ಅಂದ್ರೆ ಇದು ಹಸೆ ಕಡ್ಲಿ ಹಿಟ್ಟು ಅಂತಾರಲ್ಲ, ಬಜ್ಜಿ ಮಾಡೋದಿಲ್ಲ. ಇದಷ್ಟು ಒಳಗತ್ತೆ ನೋಡ. ಒಂದ್ ಕಪ್, ಒಂದ್ ಕಪ್ ಅಷ್ಟೇ. ಇದ್ರಾಗ ಎರಡು ಸ್ಪೂನ್ ಅಷ್ಟ ಅಕ್ಕಿ ಹಿಟ್ಟು ಹಾಕೊಳಗತ್ತೆ ನೋಡ್ ನಾನೆ. ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಎರಡು ಸ್ಪೂನ್ ಸಾಕಂದ್ರೆ ನಮ್ ಬಜ್ಜಿ ಕುರುಮ್ ಕುರುಮ್ ಆಗಿ ಮಸ್ತ್ ಬರ್ತಾವ. ಇಷ್ಟು ಸಾಕು. ಮತ್ತೆ ಇದ್ರೊಳಗ ನೆಕ್ಸ್ಟ್ ಅದ್ರೊಳಗೆ ಉಪ್ಪು, ಖಾರ ಅದ್ರಾಗ ಉಪ್ಪು ಹಾಕ್ತೇವೆ ನಾವೇ. ಖಾರ ಇದಕ್ಕೆ ಸ್ವಲ್ಪ ಹಾಕೊಳ್ಳೋ ಪುಪ್ಪು. ಮತ್ತೆ ಇದ್ರೊಳಗ ಏನೇನು ಹಾಕೋತೀವಿ ನೋಡ್ ಸಾನೆ? ಅರ್ಧ ಸ್ಪೂನ್ ಅಷ್ಟು ಅರ್ಶಿನ, ಆಮ್ಯಾಗ ಸ್ವಲ್ಪ ಖಾರ, ಒಣಕಾರ. ಒಣಕಾರ ಮಿಕ್ಸಿ ಒಳಗೆ ಹಾಕೊಂಡ್ಬಿಟ್ಟೆ ಅದನ್ನ, ಮಸಾಲೆ ಖಾರ ಅಂತೇಳಿ. ಇದ್ರಾಗ ಸ್ವಲ್ಪ ನೋಡ್ ಇಷ್ಟ ಸಾಕು. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತೇನೆ. ಉಪ್ಪು ಉಪ್ಪು ಹಾಕೋತೇನೆ. ಈಗ ಇಷ್ಟು ನೋಡಿ, ಇಷ್ಟು ಇಷ್ಟು ಸಾಕು ಇಷ್ಟ. ಆಮ್ಯಾಗ ಒಂದ್ ಚಿಟಿಗೆಷ್ಟು ಸೋಡಾ, ತಿನ್ನೋ ಸೋಡಾ ಅಂತಾರಲ್ಲ, ಅದು ನೋಡಿ. ಅಂದ್ರೆ ನಮ್ಮ ಬಜ್ಜಿ ಮಸ್ತ್ ಆಗಿ ಬರ್ತಾವ. ಹೌದು, ಗದಗ ಸ್ಪೆಷಲ್ ಇವು ಬಜ್ಜಿ. ಹೌದು. ಮತ್ತೆ ಇದ್ರೊಳಗೆ ಏನೇನು ಹಾಕೊಂತೀವಿ? ಏನಿಲ್ಲ, ಇಷ್ಟೇ ಕಲಿಸ್ಬಿಟ್ಟೆ ನೋಡ್ ನಾನು. ಪಪ್ಪು ಮತ್ತೆ ನೀವು ಇದನ್ನ ಕಲಿಸ್ಕೊಂತಿ? ಕಲಿಸ್ಕೊಳತ್ತೆ ನೋಡ್ ಸಾನ್. ಈಗ ಫಸ್ಟ್ ಹಂಗ ಒಣಾದ ಕಲಿಸ್ತಾನ, ಹಂಗ ಒಣಾದ ಕಲಿಸ್ತೇನೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಹಾಕಿ ಕಲಿಸ್ತೇನೆ. ನಮ್ಮ ಬಜ್ಜಿ ಹಾಕಕ್ ಬರೋ ಮಟ್ಟ ಕಲಿಸ್ಕೊತೇನೆ. ಇವತ್ತು ಹಾಪಡೆ ಅಲ್ಲ ಸಾನೆ, ನಿಮ್ ಸಾನೆ? ಹಾ ಪಪ್ಪು, ಶನಿವಾರ ನಿತ್ಯ ತಾಪಡೆ. ತಮ್ಮಣ್ಣನ ಹೋಗಿಲ್ಲ ಸಾಲಿಗೆ? ತಮ್ಮಣ್ಣ ಹೋಗಿದ್ದಿಲ್ಲ. ಇದನ್ನೇನು ಗಟ್ಟಂಗ್ ಕಲಿಸ್ಕೋಬೇಕು? ಇಲ್ಲ ಇಲ್ಲ, ಒಂದು ಬಜ್ಜಿ ಹದಕ್ಕೆ ಬರೋ ಮಟ್ಟನೂ ಕಲಿಸ್ಕೋತೇನೆ ನೋಡಿ. ಉಪ್ಪು ವಾವ್, ಎಷ್ಟು ಮಸ್ತ್ ಬಂದಿತ್ತಲ್ಲಿ ಇದು ಆಯ್ತಲ್ಲ ಸಾನೆ. ಇಷ್ಟು ಇಷ್ಟು ಇರ್ಬೇಕು ನೋಡಿ ನಮ್ಮ ಹಿಟ್ಟು, ಇಷ್ಟು ಇತ್ತಂದ್ರೆ ಸಾಕು. ಹೌದೇನ ಉಪ್ಪು? ಈಗ ಹಿಟ್ಟಂತೂ ಒಂದು ಇದು ಹದಕ್ ಬರೋ ತನಕ ಏನ್ ಮಾಡ್ಕೊಂಡಿ? ಕಲಿಸ್ಕೊಂಡಿ. ಮತ್ತೀಗ ನೆಕ್ಸ್ಟ್ ಏನ್ ಹಾಕೊಂತಿ? ಬದ್ನಿಕಾಯಿ ಹೆಚ್ಕೊಂತೀನಿ. ಹಾ ಹೆಚ್ಕೊಪ್ಪು. ಯಾವ ರೌಂಡ್ ಆಗಿ ಹೆಚ್ಕೊಂತೀನಿ? ಹಾ ಉಪ್ಪು, ಬದ್ನಿಕಾಯಿ ಅಂತೂ ಹೆಚ್ಕೊಂತಿ. ಮತ್ತೀಗ ಏನ್ ಮಾಡ್ತೀವಿ ಇದ್ರೊಳಗ? ಹಿಟ್ಟಂಕ ಇದನ್ನ ಮಾಡುದು ನೋಡಿ. ಮಸಾಲೆ ಎಲ್ಲ ಇದು ಮಸಾಲೆ ಮಾಡ್ಕೊಂಡಿದ್ವಲ್ಲ ನಾವು, ಈ ಮಸಾಲೆ ಇದಕ್ಕೆ ಈ ತರ ಹಚ್ಕೊಳ್ಬೇಕು. ಈ ತರ ಹಚ್ಕೊಂಡು ಇದ್ರ ಮ್ಯಾಗ ಈ ತರ ಇಟ್ಕೊಂಡ್ಬಿಡೋದು. ಇಟ್ಕೊಂಡು ಇದ್ರ ಬಜ್ಜಿ ಹಿಟ್ಟೊಳಗೆ ಕಲಿಸಿ ಬಿಟ್ಬಿಡೋದು. ಹೌದೇನಾ? ಈಗೆಲ್ಲ ಹಿಂಗ ಮಾಡ್ತೇನೆ. ಹಿಂಗ ಮಾಡ್ತೇನೆ ನೋಡ್ ಸಾನೆ. ಈಗೆಲ್ಲ ಎಲ್ಲ ಹಂಗ ಮಾಡ್ಕೊಂಡು ಈಗ ಎಲ್ಲ ಇದ್ರೊಳಗೆ ಮಸಾಲೆ ತುಂಬಾ ಮತ್ತ ಇದನ್ನ ಎಣ್ಣೆ ಒಳಗ ಇದ್ ನೋಡ್ರಿ ಎಲ್ಲ ಹಚ್ಕೊಳಕ್ ಪುಪ್ಪು. ಇಲ್ಲ ಎಣ್ಣೆ ಬಿಸಿ ಮಾಡಕಿಟ್ಟ. ಮತ್ತೆ ಇದ್ರೊಳಗೆ ಇದೆ ಹಾಕೊಳ್ತೀನಿ ಪುಪ್ಪು. ಎಣ್ಣೆ ಮಸ್ತ್ ಬಿಸಿ ಆಗತ್ತೆ, ಹಾಕ್ಬಿಡ. ಹಾಗೆ ನೋಡ್ ಸಾನೆ, ಈಗ ಇದನ್ನ ಈ ತರ ಎತ್ಕೊಂಡ್ಬಿಡ್ಬೇಕು ನೋಡ್ರಿ. ಈ ತರ ಎಲ್ಲ ಹಂಗ ಹಾಕೊಂತೀವಿ. ಎಲ್ಲ ಈಗ ಹಂಗ ಹಾಕೊಂತೀವಿ ನೋಡ್ ಸಾನೆ. ಈ ತರ ಆಗ್ತೈತಲ್ಲ, ಹಿಂಗೆ ಮಾಡ್ಕೊಂಡು ಇದ್ರೊಳಗೆ ಇದನ್ನ ಇಟ್ಕೊಂಡ್ಬಿಡ್ಬೇಕು. ಉಪ್ಪು ಏನು ಮಸ್ತ್ ಆಗುತ್ತಾವಲ್ಲಿ ನೋಡ್ ಸಾನೆ. ಈಗ ನಾನೆಲ್ಲ ಹಾಕೊಂಡು ಬಜಿನ ಈಗ ಒಳ್ಳೆ ಹಾಕ್ಬಿಡತ್ತಲ್ಲ. ನಮ್ಗೆ ಅದಕ್ಕೆ ಸ್ಪೆಷಲ್ ಬಜ್ಜಿ
ಗದಗ ಸ್ಪೆಷಲ್ ಬಜ್ಜಿ ಅಂತ. ಬದನೆಕಾಯಿ ಬಜ್ಜಿ ಅಂದ್ರೆ ಗದಗ ಸ್ಪೆಷಲ್. ಇವು ಹೌದ ಹೊರಗ ಜೊತೆ ಜೊತೆ ಮಳೆ ಬರಾಕತಿ. ಹೌದ್ ಭಾರಿ ಭಾರಿ ಆಗಲ್ ಪುಪ್ಪು. ಮಸ್ತ್ ಹಾಕೋಳಿ ಬದನೆಕಾಯಿ ಬಜ್ಜಿ. ಪುಪ್ಪು ಏನಿದೆ ನೀವು ತಕೊಳಕತಿ? ಹ್ಮ್ ತಕೊಳತ್ತ ನೋಡ್ ಸಲ ಬಜ್ಜಿ ಆಗ್ಯಾವ ಇವ ತಕೊಂಡ್ಬಿಡ್ತೇನೆ ನಾಳೆ. ಫೈನಲಿ ಎಲ್ಲ ಬಜ್ಜಿ ಆದ್ ನೋಡ್. ಎಲ್ಲ ಬಜ್ಜಿ ಮಾಡ್ಕೋದ ನೋಡ್ ಸಾನಿಯಾ ನನಗ. ಹಾ ನೋಡ್ ಎಷ್ಟ್ ಮಸ್ತ್ ಇದಾವ ಮಸ್ತ್ ಕಾಣಕತ್ತ. ಗದಗ ಸ್ಪೆಷಲ್ ಬಜ್ಜಿ ಇವ. ಹೌದೇನಾ? ಗದಗ ಸ್ಪೆಷಲ್ ಬಜ್ಜಿ ನೋಡಿ ಇವ್. ಸ್ಪೆಷಲ್ ಸ್ಪೆಷಲ್ ಇವ ಮಸ್ತ್ ಅಕ್ಕವ್ ಭಾರಿ ಟೇಸ್ಟ್ ಆಗಿರ್ತಾವ. ಗದಗೊಳ ಬಾಳ ಮಾಡ್ತಾರ. ಟೇಸ್ಟ್ ಮಾಡಿ ಹೇಳ ಪುಪ್ಪು ಹೆಂಗಾಗೈತ ಅಂತ ಹೇಳಿ. ನೀನ ಮಾಡ. ಇಲ್ಲ ನೀನ ಮಾಡ ಪುಪ್ಪು. ನಾವಲ್ಲ ನೀನ ಮಾಡ ಸಾಲಿ. ಐ ನೀನ ಮಾಡ ಪುಪ್ಪು. ನೀನ ಟೇಸ್ಟ್ ಮಾಡ. ನಾನು ಮಾಡ್ಲೆ. ಹಾ ಮಾಡ್ತೇನೆ ನೋಡಿ. ಮಸ್ತಾಗ್ಯಾವ ಮಸ್ತಾಗ್ಯಾವ ಪುಪ್ಪು. ಸೂಪರ್ ಆಗ್ಯಾವ ಪುಪ್ಪು ನೋಡ್ರಿಪ್ಪ. ಮಸ್ತಾಗ್ಯಾವ ಅನ್ನಕತ್ತಾರ. ನೀವು ಮನೆಯೊಳಗೆ ಟ್ರೈ ಮಾಡ್ಕೊಂಡು ನೋಡ್ರಿ. ನೋಡಕ್ಕಂತೂ ಭಾರಿ ಕಾಣಕತ್ತಾವ ಇವ. ಹೊರಗೆ ಜಿಡ್ಡಿ ಜಿಡ್ಡಿ ಮಾಡಿ ಚಾ ರೆಡಿ ಐತೇನಿ ಪುಪ್ಪು? ಈ ಚಾ ಜೊತೆ ತಿನ್ನೋದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಮಾಡ್ತಂತ ಬಜ್ಜಿ ನಿಮ್ಗೆ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಒಳ್ಳೆ ಒಳ್ಳೆ ರೆಸಿಪಿ ಮಾಡ್ತಿರ್ ನಾವು ನೋಡಿ ಸಪೋರ್ಟ್ ಮಾಡ್ರಿ.